ಬಲೆ ನಾಗರಾಜ್ ಬಲೆ, ನಿನ್ನ ಗೆಳೆತನ ಕಟ್ಟಿದ್ದಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿತು. ದ್ರೋಹಿ ಚಾಂಡಾಲ, ನಂಬಿದವನ ಕುತ್ತಿಗೆ ಕೊಯ್ಯುವುದೇನೆಂದು ಕಲತಿ. ಬಾ ಕಲಿಯುಗದ ದುಶ್ವಾಸನ ಬಾ. ನೀನು ಅನುದಿನವ ಅದಿಯರ ಬಟ್ಟೆಯ ಬರೆ ಹರಿದು ಬಲಾತ್ಕರಿಸುವಾಗ ಬರೆದ ಈ ನಿನ್ನ ಪೌರುಷ, ಈ ಆಕ್ರೋಶ ಇಂದು ನಿನ್ನ ತಂಗಿಯ ಸರಿಗೆ ಕೈ ಹಾಕಿದ ಮಾತ್ರಕ್ಕೆ ಅದೆಲ್ಲಿಂದ ಬಂತು? ನಿನ್ನ ತಂಗಿಯಂತೆ ಈ ತರದ ಹೆಣ್ಣಿದಿರಲ್ಲವೇ? ಬೇರೆ ಹೆಣ್ಣಿಗಿರದ ಬೆಲೆ ಈ ನಿನ್ನ ತಂಗಿ ಎಂಬ ರಸ ಬಾಳೆ ಹಣ್ಣಿಗೆ. ನೋಡಿ ರಘು, ಉದ್ಘಾಟನದಿಂದ ವರ್ತಿಸದೆ ಈ ಕೋಮಲೆಯನ್ನು ನನಗೆ ಅರ್ಪಿಸಿ ನರಾಂತಕರ ಕರಾಳ ಕೈಗಳಿಂದ ಕಡೆಗದು ಕೋಮಲಿ ಸತ್ವವನ್ನು ಮಾಡಿಕೊಂಡ ನರಾದನು ತಂಗಿಯನ್ನೊಪ್ಪಿಸಂದ ಅಣ್ಣನಾದವನಿಗೆ ಹೇಳದೆ ಎಲ್ಲವೋ ನಾಚಿಕೆ ಆಗುವುದಿಲ್ಲವೇ? ಪುಂಡರ ಗಂಡರಿಸಿಕೊಂಡ ಪಾಂಡವರೇ ಪ್ರಸಂಗ ಬಂದರಲ್ಲಿ ದುಸ್ವಾದನದ ಚಂಡರಂತೆ ಕುಳಿತಿದ್ದಾಗ ಇನ್ನೂ ನಿನ್ನಂತ ತೆರೆ ಹಿಡುಕ ತಂಗಿಯನ್ನು ಒಪ್ಪಿಸುವುದು ಯಾವ ಮಹಾ? ನಾಗರಾಜ್, ನಿನ್ನ ನಾಲಿಗೆಗೆ ಕಡಿವಾಣವಿರಲಿ. ನನ್ನನ್ನು ಕ್ಷಮಿಸಿ ಬಿಡಮ್ಮ. ಮನೆಯಲ್ಲಿ ಮುದ್ದು ತಂಗಿಯ ಮನವನ್ನರಿಯದ ಕಟು ಹೃದಯ ಕಣಮ್ಮ ನಾನು. ಎಂತ ಶ್ವಾನಗಳ ಮಾತು ಕೇಳಿ ನಿಜವಾದ ಸುಖವನ್ನೇ ಕೊನೆಗಾಣಿಸಿ ನಿನ್ನನ್ನು ಈ ಪರಿಸ್ಥಿತಿಗೆ ತಂದ ಪಾಪಿ ಕಣಮ್ಮ ನಾನು. ಇನ್ನು ಮುಂದೆ ಯಾವ ಕೆಟ್ಟ ಕಾರ್ಯಕ್ಕೆ ಕೈ ಹಾಕುವುದಿಲ್ಲವೆಂದು ಭಾಷೆ ಕೊಡುವೆ ತಂಗಿ. ಇದೆಲ್ಲದಕ್ಕೂ ಮೊದಲು ಈ ಪಾಪಿಯನ್ನು ಕ್ಷಮಿಸಿದ್ದೇನೆಂದು ಹೇಳಿಬಿಡಮ್ಮ, ಕ್ಷಮಿಸಿದ್ದೇನೆಂದು ಹೇಳಿಬಿಡು. ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ತಂಗಿ ಮಾನ ಪ್ರಾಣನ ಕಾಪಾಡಿದೆ ಅಣ್ಣ. ನೀನು ಬರೀ ನನಗೆ ಅಣ್ಣನ ಅಷ್ಟೇ ಇಲ್ಲ, ನನ್ನ ತಂದೆ ಕಮಲ, ನೀನು ಎತ್ತಮ್ಮನಂತ ಕರುಣಾಸಾಗರಿ ಅಮ್ಮ. ನಿನ್ನಂತ ಸದ್ಗುಣವಂತ ಶೀಲವನ್ನಾಳು ಮಾಡಲು ಹೊರಟ ಈ ಪಾಪಿಯನ್ನು ಉಳಿಸಬಾರದು. ಎಲ್ಲೋ ಕ್ರೂರ ಜಂತಿ, ಇನ್ನು ನಿನ್ನನ್ನು ಉಳಿಸಲು ಯಾವ ಶಕ್ತಿಯೂ ಅಡ್ಡ ಬರಲಾರದು. ಮುಗಿಯಿತು ನಿಮ್ಮ ಇನ್ನೊಂದೆಜ್ಜೆ ಮುಂದಿಟ್ಟದಾದರೆ ನಿನ್ನ ಪ್ರಾಣ ಕಾಲನೇತ್ರದ ಕಡ. ಅಯ್ಯೋ ಬೇಡಿ, ನನ್ನ ಅಣ್ಣನ ಮಾತ್ರ ಏನು ಮಾಡಬೇಡಿ. ನನ್ನ ಅಣ್ಣನ್ನು ಬಿಟ್ಟು ಬಿಡಿ. ನೀವು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೋತೇನೆ. ನನ್ನ ಸಲುವಾಗಿ ನಮ್ಮ ಅಣ್ಣನ ಪ್ರಾಣವನ್ನು ತೆಗೆದು ಹಾಕಬೇಡಿ, ಬಿಟ್ಟು ಬಿಡಿ. ಉತ್ತಿನಲ್ಲಿ ಕೈ ಹಾಕಿದ ನಂತರ ಹಾವು ಪ್ರಮುಖ ನಿಶ್ಚಿತ ಮೀಕಕ್ಕೆ ಶಿಕ್ಷೆಯಾಗಲೇಬೇಕು. ಗುಂಡನ್ನು ನನ್ನ ಅಣ್ಣನ ಮಾತ್ರ ಕೊಲೆ ಮಾಡಬೇಡಿ, ಬಿಟ್ಟು ಬಿಡಿ. ನನ್ನ ಅಣ್ಣನು ನನ್ನನ್ನ ಯಾವ ತಪ್ಪು ಮಾಡಿಲ್ಲ. ತಪ್ಪಿಗಾಗಿ ನನಗೆ ಬೇಕಾದ ಶಿಕ್ಷೆ ಕೊಡಿ, ಕೊಡ್ತೀನಿ. ನನ್ನ ಅಣ್ಣನ ಮಾತ್ರ ನೀವು ಕೊಲೆ ಮಾಡಬೇಡಿ. ನಿಮಗೆ ಸುಂದರಿಯರು ಸಾಯಿಸಿದರೆ ನನ್ನ ಕಾಮದ ಹಸಿವೆ ಅಡಗುವುದೆಂತು? ಹೂವಿದ್ದಲ್ಲಿ ದುಂಬಿ, ನೀನಿದ್ದಲ್ಲೇ ನಾನು. ನಮ್ಮ ಕಾಮದ ದೃಶ್ಯ ತೀರಬೇಕಾದರೆ ನಿನ್ನಣ್ಣ ರಘು ಬಲಿ ಆಗಲೇಬೇಕು. ದಯವಿಟ್ಟು ಬೇಡಿ, ನನ್ನ ಅಣ್ಣನ ಮಾತ್ರ ಕೊಲೆ ಮಾಡಬೇಡಿ. ನಿಮಗೆ ಕೈ ಮುಗಿ ಬೇಡ್ಕೊಡ್ತೀನಿ, ಬಿಟ್ಟು ಬಿಡಿ. ನನ್ನ ಸುಂದರ ಸೌಗಾಂಧಿಕ ಪುಷ್ಪವೇ ಬಿಟ್ಟೋದರೆ ಭ್ರಮರವಾದರ ಬದುಕುವುದು ಹೇಗೆ? ಹೂವಿದ್ದಲ್ಲಿ ದುಂಬಿ, ನೀನಿದ್ದಲ್ಲೇ ನಾನು. ನಿರ್ತಾಯಿ ರಾಕ್ಷಸರ ಮುಂದೆ ವ್ಯರ್ಥವಾಗಿ ಪ್ರಾರ್ಥಿಸದಿರು ತಂಗಿ. ಈ ದೃಷ್ಟರು ನಿನ್ನ ಮೈ ಮುಟ್ಟುವ ಮೊದಲೇ ಇಲ್ಲಿಂದ ದೂರ ದಾಟೋಣ ನಡೆ. ರಘು, ವರ ಆಡಲು ನೋಡಿದರೆ ಈ ಪ್ರಪಂಚವ ದಾಟಬೇಕಾಗಿತ್ತು. ಎಚ್ಚರಿಕೆ. ಎದರದಿರು ಸಹೋದರಿ, ಎದರಿ ಬಾಗಿದರೆ ಶಿರದ ಜೊತೆ ಶೀಲವಾದರೂ ಉಳಿಯಲಿ, ಶಿರವಾದರೂ ಉಳಿಯಲಿ, ಶೀಲವಾದರೂ ಉಳಿಯಲಿ.
ಓ ದೇವರೇ, ಯಾವ ರೂಪದಲ್ಲಾದರೂ ಬಂದು ನನ್ನ ತಂಗಿಯ ಮಾನ ಕಾಪಾಡು. ಇದೆ ಚಾಣಕ್ಯ, ನಿಜವಾಗಿಯೂ ಇವನ ಕೊಂದೆ ಬಿಟ್ಟಿಯಲ್ಲ, ಇನ್ನೇನು ಗತಿ? ಇದು ನಮ್ಮ ಪ್ರಗತಿ, ನಿಮ್ಮ ವೈರಿಯ ಅವನತಿ. ನಾಗರಾಜ ನಮ್ಮ ಗುಟ್ಟನ್ನು ಅರಿತು ರಘು ನಮ್ಮಗಳ ಜೀವಕ್ಕೆ ಕಂಟಕ ಪ್ರಾಯವಾಗಿದ್ದ. ವೈರಿ ಎಂಬ ಬೆಳೆಯನ್ನು ಮರಕಿರುವಾಗಲೇ ಕೂಡಾಗುವುದುತ್ತಮ. ನೀನು ಯಾವುದಕ್ಕೂ ಈ ಚಾಣಕ್ಯನ ಉಪಾಯದ ಹಾದಿಯ ಮೇಲೆ ನಡೆಯುತ್ತಾ ಬಂದಿದ್ದರ ಇನ್ನೊಳಗೆ ಅನಂತ ನಡೆಯುತ್ತಾ ಹೋದರೆ ನಿಮಗೆ ಯಾವ ಆಪತ್ತೇ ಇಲ್ಲ. ಇದನ್ನೆಲ್ಲ ಮರೆತು ಈ ಸುಂದರ ಸಾಹಸವೇನು ಸುರಪಾನ ಮಾಡಿ ಬಾಸ್, ಸಮಯವೀಗ ದೊರೆತಿದೆ. ವಿಜಯನ ಮದುವೆ ಇವನ್ನೇ ನಡೆಸಿಕೊಡದ ಪಾಠ ನಿಮ್ಮದಿದ್ದರೆ ಅನುಭವಿಸುವ ಈ ಹೆಣ್ಣನ್ನು ಭದ್ರ, ಇವನ ಎಣವನ್ನು ಎತ್ತಿಕೊಂಡು ಹೋಗಿ ಯಾವುದಾದ್ರೂ ಒಂದು ಒಳ್ಳೆಯ ಪಾಲು ಮಾಡು. ಇಲ್ಲೇ ಒಂದು ಸ್ವಲ್ಪರಾಗ ಬಾಯಾದರೆ ಬಾಯಿ ಒಳಗೆ ಹಾಕಿ ಬರುತ್ತೇನೆ. ಬಾಸ್, ನೀರಿಲ್ಲದ ಬಾವಿಯಲ್ಲಿ ಮೀನವನ್ನು ಬಿಟ್ಟಂತಾಯ್ತು, ಅದರಲ್ಲಿರುವ ಮಕ್ಕಳನ್ನು ತೆಗೆದಂತಾಯ್ತು. ಇನ್ನು ತಿನ್ನಲೇಕೆ ತಡ? ಮೂರ್ಛಾವಸ್ಥೆಯಲ್ಲಿರುವ ಮನೋಹರೆ, ಮೊದಲದ ಬಾಣದಿಂದ ಘಾಸಿಗೊಂಡ ಈ ಬದುಕರತ್ರ ಶಂಕತಲು ಜಾಗೃತಾವಸ್ಥೆಗೆ ಬಾ. ಅಯ್ಯೋ, ನನ್ನ ಅಣ್ಣ ಇಲ್ಲಿ, ನನ್ನ ಅಣ್ಣ ಇಲ್ಲಿ, ನನ್ನ ಅಣ್ಣ ಇಲ್ಲಿದ್ದಾರೆ, ನನ್ನ ಅಣ್ಣ ಇಲ್ಲಿ. ಅಯ್ಯೋ ಪಾಪಿಗಳ, ನನ್ನ ಅಣ್ಣನನ್ನು ಕೊಂದು ಹಾಕಿಬಿಟ್ರಲ್ಲ. ನಿಮಗೆ ನಮ್ಮ ಹತ್ರ ಬಡವರು ಶಾಪ ತಟ್ಟನೆ ಬಿಡೋದಿಲ್ಲ. ಯಾವ ಬಾಲ್ವರೆಗೂ ನನ್ನ ಕೊಲೆ ಮಾಡ್ತೀನಿ ನೀವು. ನನ್ನ ಅಣ್ಣ ಸತ್ತು ಹೋದನೆ. ಇಲ್ಲ ಇಲ್ಲ ಇಲ್ಲ, ನನ್ನ ಅಣ್ಣ ಸತ್ತಿಲ್ಲ, ನನ್ನಣ್ಣ ಬದುಕಿದ್ದಾನೆ. ಅಯ್ಯೋ ದೇವ್ರಿ, ನನ್ನಣ್ಣ ಸತ್ತು ಹೋದನೆ. ಏನೋ ಕಾಮುಕರ ಈ ಸುಂದರವಾದ ದೇಹಕ್ಕೋಸ್ಕರವಾಗಿ ಒಡ ಹುಟ್ಟಿದ ನನ್ನ ಅಣ್ಣನೇ ಕೊಲೆ ಮಾಡ್ತಿಲ್ಲ. ಈ ಸೌಂದರ್ಯಕ್ಕೋಸ್ಕರವಾಗಿ ನನ್ನ ಅಣ್ಣ ಸತ್ತು ಹೋದಿಲ್ಲ. ಬರೇ ಕಾಮುಕರ ಅನುಭವಿಸ ಬನ್ನಿ. ಬಾಸ್, ಸಮಯವೀಗ ದೊರೆತಿದೆ. ವಿಜಯನ ಮದುವೆ ಇವಳೊಂದಿಗೆ ನಡೆಸಿಕೊಡದೆಂಬ ಆಟ ನಿಮ್ಮದಿದ್ದರೆ ಅನುಭವಿಸುವ ಈ ಹೆಣ್ಣನ್ನು. ವಿಜಯನು ಪ್ರೇಮವೆಂಬ ತೈಲವನ್ನು ಹಾಕಿ ಕಮಲ ಎಂಬ ದೀಪವನ್ನು ಬೆಳಗಿಸುವ ಮೊದಲೇ ನನ್ನ ಕಾಮ ಬಿರುಗಾಳಿಗೆ ಇವಳ ಶೀಲಜ್ಯೋತಿಯನ್ನು ನಂದಿಸಲೇಬೇಕು. ಅಂದಾಗ ಮಾತ್ರ ರಾಜ ರಕ್ತದ ನಾವು ನೀಚ ರಕ್ತದ ಈ ಹೆಣ್ಣಿನ ಸಂಬಂಧವನ್ನು ಕಡಿದುಕೊಳ್ಳಲು ಸಾಧ್ಯ. ತಿರುಕನ ತರುಣಿ, ಕಡಮಾಡದ ನಿನ್ನ ಪ್ರೀತಿಯನ್ನು ನನಗರ್ಪಿಸಿ ಬಲೆಣ್ಣ ಭಲೆ ಮನಮೆಚ್ಚುವ ಕಾರ್ಯ ಮಾಡುತ್ತಿರುವೆ. ನಗುವ ಜಾತಕ್ಕೆ ನಿಲ್ಲಿಸಿದೆ. ನಗಣ್ಣ ನಗು, ಮನ ತೃಪ್ತಿಯಾಗವರೆಗೆ
ಕೊನೆಗೂ ಒಂದು ದಿನ ನೀ ಸಾಯುವುದಕ್ಕೂ ತಯಾರಾಗು. ವಿಜಯ್, ಹಸುವಿನಂತಿದ್ದವರು ತಾವು ಹುಲಿಯಂತ ಆಗಬಾರದು, ಸಹಿಸಿರಿ. ನಮ್ಮನ್ನು ಮೋಹಿಸಿದ ಮದುವಾಗಲಿಚ್ಛಿದ ಕನ್ಯೆಯ ಅಣ್ಣನ ತಂದ ಅತ್ಯಾಚಾರ ಸಹಿಸಬೇಕೆ? ಹಾಲುಣಿಸುವ ಅಣ್ಣನ ವಿಷವಿಕ್ಕು ಹಾವಿನಂತಾದಕ್ಕೂ ಸಹಿಸಬೇಕೆ? ಎಲ್ಲ ಹವಿಬೇಕೆ? ನಿನ್ನ ನುಡಿಗಳ ಮರ್ಯಾದೆ ಗಡಿಯನ್ನು ಮೀರುತ್ತಿವೆ. ಸಕ್ಕರೆ ಪಲ್ಲಾಟಗಳು ಸಮಾನವಾಗಿದ್ದರೆ ನ್ಯಾಯವಣ್ಣ. ನಿನ್ನ ಮರ್ಯಾದೆ ಮೇಲೆ ಮೀರಿ ನಿಂತು ಪಲ್ಲಟ ಭಾರವಾಗಿರುವಾಗ ನನ್ನ ಮಾತನ್ನು ಮೀರಿಸಿ ಸರಿ ಮಾಡಬೇಡವೇ? ವಿಜಯ್, ಮಲ್ಲಿಗೆಯಂತೆ ಮೃದು ತಾವು, ಮುಳ್ಳಿನೊಂದಿಗೆ ಮಲ್ಲಿಗೆ ಸರಸ ಸಲ್ಲದು. ವಿಜಯ್, ಪ್ರಸಂಗ ಬದಕಿದ್ರು ಈ ವಿಜಯನು ಕಲ್ಲಿನಂತ ಕಠಿಣವೇ ಕೂಡ. ಆದರೂ ಗೌಣಿಯ ಮುಂದೆ ಕಲ್ಲಿನಾಟವು ನಡೆಯೋದು. ಕಂಡದನ್ನು ಕಾಣುವುದಂತೆ ಕಣ್ಮುಚ್ಚಿಕೊಂಡು ಹೋಗುವುದುತ್ತಮ. ಚಾಣಕ್ಯ, ಈ ಶಕುನಿ ಬುದ್ಧಿಯನ್ನು ನನ್ನ ಮುಂದೆ ಉಪಯೋಗಿಸಬೇಡ. ಇಡೀ ಕೂಲಿಗಾಗಿ ಅಲಿದಾಡುವ ನಿನ್ನಂತ ಒತ್ತು ನಾಯಿ ಚುತ್ತು ಮಾತಿಗೆ ಮಣ್ಣನ್ನಡೆಯುವ ಮೂರ್ಖ ಒಡೆಯ ನಾನಲ್ಲ. ಇಲ್ಲಿಂದ ಮರಿಯಾಗೋ ಮತ್ತೀನ. ಚಾಣಕ್ಯ, ಹಾಸಿಗಡಿಯಲ್ಲಿ ಹಾವು ಮಲಗಿದಂತಾಯಿತು, ಹೂವಿನೊಂದಿಗೆ ಮುಳ್ಳು ಹುಟ್ಟಿಕೊಂಡಂತಾಯಿತು. ಇನ್ನೇನು ಗತಿ? ಮುಳ್ಳು ನಾನ ಸುಮಂಗಲಿಯರಾಗಿ ಬಾಳುವ ಸುಕುಮಾರಿಯರನ್ನ ಕರೆತಂದು ನೀಲ ಮಂದಿರವನ್ನೇ ಮಣ್ಣು ಪಾಲು ಮಾಡುತ್ತಿರುವಾಗ ಮುಳ್ಳು ನೀನು ನಾನು. ನೀತಿ ನಡತೆಯಲ್ಲಿ ಉನ್ನತ ಮಟ್ಟದಲ್ಲಿರುವ ಹುಡುಗೊಬ್ಬಳು ಬಡವಳೆಂಬ ಕಾರಣದ ಮುರಿಯಲು ನೋಡುವ ಮುಳ್ಳು ನೀನು ನಾನು. ಇಸದ ಒಂದು ನಿನ್ನಂತವನಿಗೆ ಅಣ್ಣ ಎನ್ನಲು ನಾಚಿಕೆ. ನಿಜ, ಇವರಿರುವರ ಕಡು ಪಾಪಿಗಳು. ಒಂದು ಹೆಣ್ಣಿನ ಶೀಲಕ್ಕೋಸ್ಕರವಾಗಿ ಒಡ ಹುಟ್ಟಿದ ಅಣ್ಣನೇ ಕೊಲೆ ಮಾಡಿದ ಕೊಲೆ ಪಾತಕರು. ತಂಗಿ ಮಾರ ಪ್ರಾಣ ಕಾಪಾಡೋದಕ್ಕೋಸ್ಕರವಾಗಿ ನನ್ನ ತನ್ನ ಪ್ರಾಣವನ್ನೇ ಬಲೆ ಕೊಟ್ಟು ಬಿಟ್ಟ. ನನ್ನ ಅಣ್ಣನ ಪ್ರಾಣ ಹೋದ ಮೇಲೆ ನಾನು ಹೀಗೆ ಇರಬೇಕು? ನನ್ನ ಅಣ್ಣನ ಜೊತೆ ನಾನು ಸಾಯೋದೇ ಎಷ್ಟೊಂದು ಸಾಯ್ಬೇಡ. ಸುಮಾರ್ಗಗಳ ಸತ್ತರೆ ಲೋಕ ಉಳಿದಂತೆ. ನೀ ಜೀವಂತವಿದ್ದು ಇಂಥ ದುರುಳರ ಮರಣಾಟ ನಿಲ್ಲಿಸಬೇಕಾಗಿದೆ. ವಿಜಯ, ಎಲ್ಲಿಗಡೆ? ನಿಮ್ಮಂತ ಮತೀನರ ಮಾನವರಿಂದ ದೂರಾಗಿ, ನಿಮ್ಮಂತ ಹೃದಯ ದಾನವರಿಂದ ದೂರಾಗಿ ಸೊಕ್ಕಿರ ನುಡಿಯನ್ನಾಡಿ ಹೋದರೆ ತುಳ ಮಾತ್ರ ಆಸ್ತಿ ಸಿಗಲಾರದು. ಏಳ ಕೊಟ್ಟ ಶಕ್ತಿ ರಟ್ಟಿಯಲ್ಲಿರುವಾಗ ಯಾವ ನಾಯಿಗೆ ಬೇಕೋ ನಿನ್ನ ಆಸ್ತಿ? ಮುಂದೆ ಹಂದಿ ಅಂತ ತಿನ್ನಬೇಕಾದಿತ್ತು. ಹಂದಿ ನರಕ ತಿನ್ನಬಹುದಾದರೂ ನಿಮ್ಮಂತ ರಕ್ತ ಕುಡಿಯುವುದಿಲ್ಲ. ಆದರೂ ಈ ಕಾಳಿಂಗರನ್ನು ಕೆಳಗೆ ಹೋಗುತ್ತಿರುವೆ. ಆ ಕಾಳಿಂಗನ ಮರ್ತಿಸುವ ಶಕ್ತಿ ಕೃಷ್ಣನಲ್ಲಿದೆ. ಆಡಲು ಮಾತುಗಳು ಬಲು ಸುಲಭ, ಅದರಂತೆ ಅರಿತಿರಬೇಕಾದವನೇ ನೀನು. ಮಾತಿಗೆ ಉತ್ತರ ಕೊಡುವುದರಲ್ಲಿ ಬಹಳ ಬೆಳಗಿರಬಹುದಲ್ಲವೇ? ಪಿಸ್ತೂಲನ್ನು ಉಪಯೋಗಿಸಲಿ ಬಹಳ ಪಳಗಪ್ಪೇನು. ನೀವಿಬ್ಬರು ಕೈಗಳನ್ನು ಮೇಲೆತ್ತಿರಿ, ಇಲ್ಲದಾದರೆ ಕರುಣೆ ಇಲ್ಲದೆ ಪ್ರಾಣಾಹಾರ ಮಾಡಬೇಕಾಯ್ತು. ಬರೇ ನಾಗರಾಜ್, ನಿನ್ನ ಮನೆಗೂ ನಿನ್ನ ಆಸ್ತಿಗೂ ಧಿಕ್ಕಾರ. ಬಾಸ್, ಹುಲಿಯು ಬೋರಿನಿಂದ ತಪ್ಪಿಸಿಕೊಂಡು ಹೋಯ್ತು, ಪಾರಿವಾಳವು ಪಂಜರದಿಂದ ಹಾರಿ ಹೋಯ್ತು. ಇನ್ನೇನು ಗತಿ? ಕೇರಳದ ಹುಲಿಯೊಂದಿಗೆ ಸರಸಾಡಿದ ಬರಗತಿ. ಈ ನರನಾಗರನ ಚಲಕಿದ ಬರಗತಿ. ವಿಜಯ, ಒಂದೇ ಒಲಿವನ್ನು ಬಂದೆ ಮಾಡಿ ಬಚ್ಚಿಟ್ಟುಕೊಳ್ಳಲು ಆ ಬಡ ರಂಡಮರಿಗೊಡುವಾಗ ಆ ಬಂದು ಹರಿಯದೆ ಬಡಕರನ್ನು ಹಿಡಿದು 17 ಮುನ್ನುಗ್ಗಲೆ ಎಂಬುದನ್ನು ನೀನೇನು ಬಲ್ಲೆಯೋ? ನೀನೀಗ
ಬದುಕನಿಗೆ ಬಿಟ್ಟ ಬಿಡು, ನಿನ್ನ ಹುಟ್ಟನ್ನೇ ಅಡಗೆ ಸುಡುಗಾಡು. ಏನೋ ಚಂದ್ರ, ಕೊನೆಗೂ ನಿನ್ನ ಸಹೋದರ ಜಾಕರಿಸಿ ಮೋಲಾಸ್ತ್ರವನ್ನಡೆದು ನನ್ನಿಂದ ನನ್ನ ಸೋದರನ ಕಲಿಸಿದ ಈ ನಿನ್ನ ಸಗರು ಸಂಧಾನಕ್ಕೆ ನಾವು ಮೆಚ್ಚಿದ್ದೇವೆ. ಈ ನಿನ್ನ ನರಿಬುದ್ಧಿಗೂ ನಾವು ಮೆಚ್ಚಿದೆ. ಆದರೆ ಚಂದ್ರ, ನೀನು ನರನರಿಯಾದರೆ ನರನಾಗನು ನಾನು. ಈ ನರನಾಗರನ ಮನೆಗಳಲ್ಲಿ ಕತ್ತನ್ನು ಮತ್ತೊಮ್ಮೆ ಎತ್ತಲೋದರೆ ನೀವದರ ಸುತ್ತು ಬರೆದು ದಕ್ಕದೇ ಸಮುದ್ರ ಮರೆಯದರೆ ಸ್ನೇಹದಿಂದಿದ್ದರೆ ನಲಿವ ನೀಡುವ ನರ ನಾನು. ಕೆಣಕಿದರೆ ದ್ವೇಷದ ವಿಷವ ನೀಡುವ ಕ್ರೂರ ನಾಗ ನಾನು. ಅಂತೂ ನಾನಿಟ್ಟ ಕಿಡಿದಾವಗ್ನಿಯ ಸುಡುತ್ತಲಿದೆ. ಈ ಮನೆ ನವರತ್ನದ ವಿಘ್ನಚಾರತನಕ್ಕೆ ವಿಘ್ನಕಾರರಾದ ರಘು ವಿಜಯೇಂದ್ರೋ ನಿರ್ವಿಘ್ನರು. ಒಬ್ಬರು ಯಮ ಸದನ ಸೇರಿದ, ಇನ್ನೊಬ್ಬ ಚಂದ್ರ ಸದನ ಸೇರಿದ. ಮಗದಪ್ಪ ನಾಗರಾಜನು ನನ್ನ ಬುದ್ಧಿ ಸಲದಲ್ಲಿ ಬಿದ್ದು ಬಲಿಹೀನನಾದ. ಇನ್ನಿಲ್ಲಿ ನನ್ನ ಕಾರುದ್ದೇಶ ತಡೆಯುವರು ಯಾರು ಇಲ್ಲ. ಭೂಮಿಯು ತಿರುಗುವುದು ಸೂರ್ಯನ ಸುತ್ತ, ಚಂದ್ರನು ತಿರುಗುವನು ಭೂಮಿಯ ಸುತ್ತ.